ಶ್ರೀ ಗುರುಭ್ಯೋ ನಮಃ. ಹರಿಹಿ ಓಂ. ಗೀತಾ ಸಂವತ್ಸರದಿಂದ ಆಯ್ದ ಏಪ್ರಿಲ್ 25ನೇ ತಾರೀಕಿನ 116ನೆಯ ಒಂದು ಭಗವದ್ಗೀತಾ ಸಂದೇಶ. ಓಂ ಬ್ರಹ್ಮಭೂತಾಯ ವಾಸುದೇವಾಯ ನಮಃ. ಅಂತಃ ಸುಖೋಂತರಾ ರಾಮಃ ಯೋಗಿ ಮೋಕ್ಷಂ ಸಮಶ್ನುತೇ ಅಂತರ್ಜ್ಯೋತಿರ್ಬ್ರಹ್ಮಭೂತಃ ಗೀತಾಚಾರ್ಯಮಹಂ ಭಜೇ. ಅಂತಃಸುಖನು ಅಂತರಾರಾಮನು ಅಂತರ್ಜ್ಯೋತಿಯು ಆದ ಯೋಗಿಯು ಬ್ರಹ್ಮಭೂತನಾಗಿ ಮೋಕ್ಷವನ್ನು ಹೊಂದುತ್ತಾನೆ. ಇವನಿಗೆ ಬ್ರಹ್ಮ ನಿರ್ವಾಣವು. ಶ್ರೀ ಭಗವಾನುವಾಚ ಯೋಂತಃ ಸುಖೋಂತರಾ ರಾಮಃ ತಥಾಂತರ್ಜ್ಯೋತಿರೇವಯಃ ಸ ಯೋಗೀ ಬ್ರಹ್ಮ ನಿರ್ವಾಣಂ ಬ್ರಹ್ಮಭೂತೋಧಿಗಚ್ಛತಿ. ಭಗವದ್ಗೀತಾ 5:24. ಯಾವನು ಅಂತಃಸುಖನು ಅಂತರಾರಾಮನು ಮತ್ತು ಅಂತರ್ಜ್ಯೋತಿಯು ಆಗಿದ್ದಾನೆಯೋ ಅಂಥ ಯೋಗಿಯು ಬ್ರಹ್ಮಭೂತನಾಗಿ ಬ್ರಹ್ಮ ನಿರ್ವಾಣವನ್ನೇ ಹೊಂದಿಬಿಡುತ್ತಾನೆ. ಪರಮಾತ್ಮನಲ್ಲಿಯೇ ಸದಾ ತನ್ಮಯನಾಗಿರುವವನೇ ಯೋಗಿಯು. ಇಂಥ ಯೋಗಿಗೆ ಮೋಕ್ಷವೆಂಬ ಫಲವೇ ದೊರಕಿಬಿಡುತ್ತದೆ. ಯಾವ ಸಾಧಕನಾದರೂ ಇಂಥ ಯೋಗಿಯಾಗಬಹುದು. ಇಂಥ ಯೋಗಿಗೆ ಇಲ್ಲಿ 4 ಲಕ್ಷಣಗಳನ್ನು ತಿಳಿಸಿದೆ. ಅವುಗಳು ಯಾವುವೆಂದರೆ, 1, ಅಂತಃಸುಖನು, ತನ್ನೊಳಗೆ ಸುಖವನ್ನು ಕಾಣುವವನು, ಹೊರಗಿನ ಅನಾತ್ಮ ವಸ್ತುಗಳಿಂದ ಸುಖವನ್ನು ಬಯಸದವನು. 2, ಅಂತರಾರಾಮನು, ತನ್ನೊಳಗೆ ತಾನಾಗಿಯೇ ಕ್ರೀಡೆ ಮಾಡುವವನು, ಹೊರಗಿನ ಅನಾತ್ಮ ವಸ್ತುಗಳಲ್ಲಿ ಕ್ರೀಡೆ ಇಲ್ಲದವನು. 3, ಅಂತರ್ಜ್ಯೋತಿಯು, ತನ್ನೊಳಗೆ ಸಚ್ಚಿದಾನಂದ ಆತ್ಮ ಚೈತನ್ಯದ ಬೆಳಕನ್ನು ಕಾಣುವವನು. 4, ಬ್ರಹ್ಮಭೂತನು, ಬ್ರಹ್ಮಸ್ವರೂಪನಾಗಿಯೇ ಉಳಿದಿರುವವನು. ಇಂಥ ಯೋಗಿಗೆ ಮೋಕ್ಷವೇ ಎಂದರೆ ಬ್ರಹ್ಮ ನಿರ್ವಾಣವೇ ದೊರಕುತ್ತದೆ. ಓಂ ಶಾಂತಿ ಶಾಂತಿ ಶಾಂತಿ. ನಮೋ ನಮಃ ಸದ್ಗುರು ಪಾದುಕಾಭ್ಯಾಂ. ವೇದಾಂತ ಸಂವತ್ಸರದಿಂದ ಆಯ್ದ ಏಪ್ರಿಲ್ 25ನೇ ತಾರೀಕಿನ 116ನೆಯ ಒಂದು ಉಪನಿಷತ್ ಸಂದೇಶ. ಓಂ ಚಿನ್ಮಾತ್ರ ಸ್ವರೂಪ ನಿಷ್ಠಾಯ ವೇದಾಂತ ಭಾಸ್ಕರಾಯ ನಮಃ. ಚಕ್ಷುರಾದಿವಿಹೀನೋಯಂ ಆತ್ಮಾ ಸರ್ವಾನ್ ಹಿ ಪಶ್ಯತಿ ನಿತ್ಯ ಚಿನ್ಮಾತ್ರ ರೂಪತ್ವಾತ್ ಇತಿ ವೇದಾಂತ ಭಾಸ್ಕರಃ. ಸ್ವತಃ ಚಕ್ಷುರಾದಿ ಇಂದ್ರಿಯ ರಹಿತನಾಗಿದ್ದರೂ ಆತ್ಮನು ಎಲ್ಲ ವಸ್ತುಗಳನ್ನು ನೋಡುತ್ತಾನೆ. ಏಕೆಂದರೆ ಆತ್ಮನು ಚಿನ್ಮಾತ್ರ ಸ್ವರೂಪನಲ್ಲವೇ. ಕಣ್ಣಿಲ್ಲದೆ ನೋಡುವವನು ಇವನು. ಓಂ ಅಪಾಣಿ ಪಾದೋ ಜವನೋ ಗ್ರಹೀತ ಪಶ್ಯತ್ಯ ಚಕ್ಷುಸ್ಸ ಶೃಣೋತ್ಯ ಕರ್ಣಃ ಸವೇತ್ತಿ ವೇದ್ಯಂ ನ ಚ ತಸ್ಯಾಸ್ತಿ ವೇತ್ತ ತಮಾಹುರಗ್ರ್ಯಂ ಪುರುಷಂ ಮಹಾಂತಂ. ಶ್ವೇತಾಶ್ವತರೋಪನಿಷತ್ 3:19. ಕೈಗಳಿಲ್ಲದೆ ಆತ್ಮನು ಎಲ್ಲವನ್ನೂ ತೆಗೆದುಕೊಳ್ಳುತ್ತಾನೆ. ಕಾಲುಗಳಿಲ್ಲದಿದ್ದರೂ ವೇಗವಾಗಿ ಓಡುತ್ತಾನೆ. ಕಣ್ಣಿಲ್ಲದೆ ನೋಡಬಲ್ಲನು, ಕಿವಿಗಳಿಲ್ಲದೆ ಕೇಳಬಲ್ಲನು. ಅವನು ಎಲ್ಲವನ್ನೂ ಅರಿಯುತ್ತಾನೆ, ಆದರೆ ಅವನನ್ನು ಅರಿಯುವವರು ಯಾರೂ ಇಲ್ಲ. ಅವನೇ ಮೂಲ ಕಾರಣನಾದ ಮಹಾನ್ ಪುರುಷನು ಎಂದು ವೇದಶಾಸ್ತ್ರಗಳು ಸಾರುತ್ತಿವೆ. ಆತ್ಮನೆಂದರೆ ಪರಮಾತ್ಮನು. ಈ ಆತ್ಮನು ಅಂಗಾಂಗಗಳಿಂದ ಕೂಡಿಕೊಂಡಿರುವ ಪರಿಚ್ಛಿನ್ನನಾದ ಒಬ್ಬ ಮನುಷ್ಯನಲ್ಲ, ಒಂದು ವ್ಯಕ್ತಿಯಲ್ಲ. ಇವನಿಗೆ ತನ್ನದೇ ಆದ 4, 8, 10, 12 ಕೈಗಳಾಗಲಿ ಕಾಲುಗಳಾಗಲಿ ಇಲ್ಲ. ಹಾಗಿಂದ ಮಾತ್ರಕ್ಕೆ ಆತ್ಮನು ಕುಂಟನೆಂದಾಗಲಿ ಹೆಳವನೆಂದಾಗಲಿ ಚೊಟ್ಟನೆಂದಾಗಲಿ ಅರ್ಥವಲ್ಲ. ಆಯಾ ಪ್ರಾಣಿಗಳ, ಆಯಾ ಮನುಷ್ಯರ ಅವರವರ ಕೈಕಾಲುಗಳನ್ನೇ ಬಳಸಿಕೊಂಡು ಆತ್ಮನು ಸಕಲ ಕೆಲಸಗಳನ್ನು ಮಾಡುತ್ತಿದ್ದಾನೆ.
ಇವನನ್ನು ಯಾರು ವಿಷಯೀಕರಿಸಿ ಅರಿಯಲಾರರು. ಇವನೇ ಸಕಲ ಚರಾಚರ ವಸ್ತುಗಳಿಗೂ ಆತ್ಮನಾಗಿರುತ್ತಾನೆ. ಇವನೇ ಪ್ರತ್ಯಗಾತ್ಮ, ಇವನೇ ಪುರುಷ, ಇವನೇ ಪರಬ್ರಹ್ಮ, ಇವನು ಸರ್ವಾಂತರ್ಯಾಮಿ, ಇವನೇ ಸರ್ವ ಸಾಕ್ಷಿಯಾಗಿರುತ್ತಾನೆ. ಓಂ ಶಾಂತಿ ಶಾಂತಿ ಶಾಂತಿ. ಶಾಂಕರ ಸಂವತ್ಸರದಿಂದ ಆಯ್ದ ಏಪ್ರಿಲ್ 25ನೇ ತಾರೀಕಿನ 116ನೆಯ ಒಂದು ಶಾಂಕರ ಆಣಿಮುತ್ತು. ಓಂ ವಿದ್ಯಾ ವಿದ್ಯಾ ವಿವೇಕ ಜ್ಞಾಯ ಶ್ರೀ ಶಂಕರಾಯ ನಮಃ. ಬ್ರಹ್ಮ ವಿದ್ಯಾ ಬಲಾದೇವ ಭೇದ ದೃಷ್ಟಿ ನಿವಾರಕಂ ವಿದ್ಯಾ ವಿದ್ಯಾ ವಿಭೇದಜ್ಞಂ ಶಂಕರಂ ಭಾಸ್ಕರಂ ಭಜೇ. ಜ್ಞಾನ ಉಂಟಾದರೆ ಭೇದವು ಇರುವುದಿಲ್ಲ. ಅನ್ಯತ್ರ ದರ್ಶನಾಪವಾದಾಶ್ಚ ಬ್ರಹ್ಮವಿದ್ಯಾ ವಿಷಯೇ ಸಹಸ್ರಶಃ ಶ್ರೂಯಂತೆ. ತೈತ್ತಿರೀಯ ಭಾಷ್ಯ 1:11. ಆತ್ಮವಿದ್ಯೆಯು ಉಂಟಾದವನಿಗೆ ಭೇದಜ್ಞಾನವು ಇರುವುದಿಲ್ಲ ಎಂದು ಸಹಸ್ರಾರು ಶ್ರುತಿಗಳು ಸಾರುತ್ತಿವೆ. ದ್ವೈತ ಸಿದ್ಧಾಂತವೇ ಸರಿ ಎಂದು ಕೆಲವರು, ಅದ್ವೈತ ಸಿದ್ಧಾಂತವೇ ಯುಕ್ತವೆಂದು ಮತ್ತೆ ಕೆಲವರು. ಹೀಗಾಗಿ ಔಪನಿಷದ ಸಿದ್ಧಾಂತವು ಯಾವುದೆಂದು ಮುಮುಕ್ಷುಗಳಿಗೆ ಅರ್ಥವಾಗುವುದು ಕಷ್ಟ. ಭೇದ ದರ್ಶನವು ಸರಿಯೇ, ಅಭೇದ ದರ್ಶನವು ಸರಿಯೇ ಎಂದರೆ ಅವಿಚಾರ ದಿಶೆಯಲ್ಲಿ ಭೇದ ದರ್ಶನವು ಸರಿ ಎಂದು ತೋರುತ್ತದೆ. ಆದರೆ ವಿಚಾರ ಮಾಡಿ ನೋಡಿದರೆ ಅಭೇದ ದರ್ಶನವೇ ಸರಿ ಎಂಬುದು ಅರ್ಥವಾಗುತ್ತದೆ. ಬ್ರಹ್ಮಜ್ಞಾನವು ಉಂಟಾದ ಮೇಲೆ ಆ ಪೂರ್ಣ ಜ್ಞಾನದ ದೃಷ್ಟಿಯಿಂದ ನೋಡಿದಾಗ ಎಲ್ಲವೂ ಪರಮಾತ್ಮನೆಂದು, ಅವನಿಗಿಂತ ಭಿನ್ನವಾಗಿ ಏನೊಂದು ಇಲ್ಲವೆಂದು ಚೆನ್ನಾಗಿ ಅರ್ಥವಾಗುತ್ತದೆ. ಸ್ವಾಭಾವಿಕವಾದ ಅವಿದ್ಯೆಯಿಂದ ಉಪಾಧಿಗಳನ್ನು ಕಲ್ಪಿಸಿಕೊಂಡು ಆ ಔಪಾಧಿಕ ದೃಷ್ಟಿಯಿಂದ ನೋಡಿದಾಗ ದ್ವೈತ ದರ್ಶನವು ಸತ್ಯವಾಗಿರುವಂತೆ ಕಾಣುತ್ತದೆ. ಉಪನಿಷತ್ತುಗಳಲ್ಲಿ ಭೇದ ಜ್ಞಾನವನ್ನು ನಿಂದಿಸಿರುತ್ತಾರೆ. ಇಂದ್ರಿಯ ಪ್ರಮಾಣಗಳಿಗೆ ಗೋಚರವಾಗುವ ಈ ದ್ವೈತ ಪ್ರಪಂಚವಷ್ಟನ್ನೇ ಸತ್ಯವೆಂದು ತಿಳಿದವರನ್ನು ಮಂದರು, ಅಜ್ಞರು, ಬಾಲರು, ಅಂಧರು, ಮೂಢರು, ಕೃಪಣರು ಎಂದೆಲ್ಲ ಕರೆದಿರುವುದರಿಂದ ಭೇದ ಜ್ಞಾನವು ಸತ್ಯವಲ್ಲ ಎಂದಾಯಿತು. ಜ್ಞಾನದ ದೃಷ್ಟಿಯಿಂದ ನೋಡಿದಾಗ ಎಲ್ಲವೂ ಬ್ರಹ್ಮವೇ ಆಗಿದೆ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸುರೇಶ್ವರ ಸಂವತ್ಸರದಿಂದ ಆಯ್ದ ಏಪ್ರಿಲ್ 25ನೆಯ ತಾರೀಖಿನ 116ನೆಯ ಒಂದು ಸುರೇಶ್ವರ ಸಂದೇಶ. ಓಂ ಜ್ಞಾನ ಶಕ್ತಿವಿದೆ ಶ್ರೀ ಸುರೇಶ್ವರಾಯ ನಮಃ. ಸಕೃಜ್ಜಾತಾತು ಸದ್ವಿದ್ಯಾ ಅವಿದ್ಯಾಂ ನಾಶಯೇತ್ ಧ್ರುವಂ. ವಿದ್ಯಾ ಮಹತ್ವವೇತ್ತಾರಂ ಸುರೇಶ್ವರಮಹಂ ಭಜೇ. ವಿದ್ಯೆಯಿಂದ ಅವಿದ್ಯಾ ನಾಶ. ಆತ್ಮ ಸಾಮಾನ್ಯ ರೂಪೋತ್ಥಂ ಜ್ಞಾನಮಜ್ಞಾನಮಾತ್ಮನಿ ಸಕೃಜ್ಜಾತಂ ನ ಚೇದ್ಧಂತಿ ಜ್ಞಾನಮೇವ ನ ತದ್ಭವೇತ್. ಬೃಹದಾರಣ್ಯಕ ಭಾಷ್ಯ ವಾರ್ತಿಕಂ 2:4-208. ಅನ್ವಯಾರ್ಥ: ಆತ್ಮ ಸಾಮಾನ್ಯ ರೂಪೋತ್ಥಂ ಎಂದರೆ ಆತ್ಮನ ಸಹಜವಾದ ಸ್ವರೂಪವನ್ನೇ ಅನುಸರಿಸಿ ಹುಟ್ಟಿದಂಥ. ಜ್ಞಾನಂ ಎಂದರೆ ಜ್ಞಾನವು. ಸಕೃಜ್ಜಾತಂ ಒಮ್ಮೆ ಹುಟ್ಟಿದ ಕೂಡಲೇ ಆತ್ಮನಿ ಆತ್ಮನಲ್ಲಿರುವಂಥ ಅಜ್ಞಾನಂ ಅಜ್ಞಾನವನ್ನು ನಹಂತಿ ಚೇತ್ ನಾಶ ಮಾಡುವುದಿಲ್ಲ ಎಂದಾದರೆ ತತ್ ಅದು ಜ್ಞಾನಮೇವ ಜ್ಞಾನವೇ ನ ಭವತಿ ಆಗುವುದಿಲ್ಲ. ಭಾವಾರ್ಥ: ಆತ್ಮನನ್ನು ಕುರಿತು ವಿಚಾರ ಮಾಡುತ್ತಾ ಹೋದರೆ ನಮಗೆ ಆತ್ಮಜ್ಞಾನವು ಹುಟ್ಟುತ್ತದೆ.
ಒಂದು ಸಲ ಉದಯವಾದ ಈ ಆತ್ಮಜ್ಞಾನವು ಅಜ್ಞಾನವನ್ನು ನಾಶ ಮಾಡಲಾರದು ಎಂದಾದರೆ ಅದು ಜ್ಞಾನವೇ ಅಲ್ಲ. ಏಕೆಂದರೆ ಜ್ಞಾನವು ಹುಟ್ಟಿದ ಕೂಡಲೇ ಅಜ್ಞಾನವನ್ನು ನಾಶ ಮಾಡಿಯೇ ತೀರುತ್ತದೆ. ವಿವರಣೆ: ಆತ್ಮಜ್ಞಾನೋದಯವಾಯಿತೆಂದರೆ ಅಜ್ಞಾನವು ನಾಶವಾಗಲೇಬೇಕು. ಹಾಗಿಲ್ಲದೆ ಆತ್ಮಜ್ಞಾನೋದಯವಾದ ಮೇಲೂ ಅಜ್ಞಾನವು ಇರುತ್ತದೆ ಎಂದಾದರೆ ಅದು ಜ್ಞಾನವೇ ಅಲ್ಲ. ಸೂರ್ಯೋದಯವಾದ ಮೇಲೆಯೂ ಕತ್ತಲೆಯು ಇರುತ್ತದೆ ಎಂದಾದರೆ ಅದು ಸೂರ್ಯೋದಯವೇ ಅಲ್ಲ. ಜ್ಞಾನವು ಹುಟ್ಟಿತೆಂದರೆ ಅಜ್ಞಾನವು ತೊಲಗಿತು ಎಂದೇ ಅರ್ಥ. ಜ್ಞಾನ ಅಜ್ಞಾನಗಳು ಜೊತೆ ಜೊತೆಯಲ್ಲಿ ಇರಲಾರವು ಎಂದರ್ಥ. ಬೆಳಕು ಕತ್ತಲೆಗಳು ಒಟ್ಟಿಗೆ ಜೊತೆ ಜೊತೆಯಲ್ಲಿ ಇರಲಾರವಷ್ಟೇ. ಆದ್ದರಿಂದ ಆತ್ಮಜ್ಞಾನದೊಂದಿಗೆ ಕರ್ಮಗಳಾಗಲಿ ಉಪಾಸನೆಗಳಾಗಲಿ ಬದುಕಿರಲಾರವು. ಓಂ ಶಾಂತಿ ಶಾಂತಿ ಶಾಂತಿ. ಭಾಷ್ಯ ಸಂವತ್ಸರದಿಂದ ಆಯ್ದ ಏಪ್ರಿಲ್ 25ನೇ ತಾರೀಖಿನ 116ನೆಯ ಒಂದು ಭಾಷ್ಯವಾಕ್ಯ. ಓಂ ನಮೋ ನಮ ಶಂಕರ ಪಾದುಕಾಭ್ಯಾಂ ಅಧರ್ಮ ತಾರತಮ್ಯ ನಿಮಿತ್ತ ದುಃಖ ತಾರತಮ್ಯ ಪ್ರದರ್ಶಕಾಯ ಸೂತ್ರ ಭಾಷ್ಯ ಕೃತೇ ಶ್ರೀ ಶಂಕರಾಯ ನಮಃ. ಅಧೋ ಗತೋರ್ಧ್ವಗತೇಷು ಅಧರ್ಮಾದೇವ ಕಾರಣಾತ್ ದೃಶ್ಯತೆ ದುಃಖ ವೈವಿಧ್ಯಂ ಸೂತ್ರ ಭಾಷ್ಯ ಕೃತಂ ಭಜೇ. ಅಧರ್ಮದಿಂದ ದುಃಖ ತಾರತಮ್ಯ ತಥಾ ಊರ್ಧ್ವಗತೇಷು ಅಧೋಗತೇಷು ಚ ದೇಹವತ್ಸು ದುಃಖ ತಾರತಮ್ಯ ದರ್ಶನಾತ್ ತದ್ಹೇತೋ ಅಧರ್ಮಸ್ಯ ಪ್ರತಿಷೇಧ ಚೋದನಾ ಲಕ್ಷಣಸ್ಯ ತದನುಷ್ಠಾಯಿನಾಂಚ ತಾರತಮ್ಯಂ ಗಮ್ಯತೆ. ಬ್ರಹ್ಮಸೂತ್ರ ಶಾಂಕರ ಭಾಷ್ಯ 1.1.4. ಹೀಗೆಯೇ ಮೇಲಿರುವ ಮತ್ತು ಅಧೋಗತರಾಗಿರುವ ಜೀವರುಗಳಲ್ಲಿ ದುಃಖದ ತಾರತಮ್ಯವು ಕಾಣುತ್ತಿದೆಯಲ್ಲವೇ? ಇದಕ್ಕೆ ಕಾರಣ ಪ್ರತಿಷೇಧ ಲಕ್ಷಣವಾಗಿರುವ ಅಧರ್ಮದ ತಾರತಮ್ಯ ಮತ್ತು ಅದನ್ನು ಅನುಷ್ಠಾನ ಮಾಡುತ್ತಿರುವ ಅನುಷ್ಠಾಯಿಗಳ ತಾರತಮ್ಯ ಎಂದು ತಿಳಿಯಬೇಕು. ಜೀವಿಗಳನ್ನು ಮಾನವರ ದೃಷ್ಟಿಯಿಂದ ಊರ್ಧ್ವಗತ ಪ್ರಾಣಿಗಳೆಂದು ಅಧೋಗತ ಪ್ರಾಣಿಗಳೆಂದು ಮುಖ್ಯವಾಗಿ ಎರಡು ಭಾಗ ಮಾಡಬಹುದು. ಊರ್ಧ್ವ ಎಂದರೆ ಮೇಲಕ್ಕೆ ಎಂದು, ಅಧಃ ಎಂದರೆ ಕೆಳಗೆ ಎಂದು ಅರ್ಥ. ಹೀಗಾಗಿ ಊರ್ಧ್ವಗತ ಪ್ರಾಣಿಗಳೆಂದರೆ ಈ ಮನುಷ್ಯ ಲೋಕಕ್ಕಿಂತ ಮೇಲಿನ ಲೋಕಗಳಲ್ಲಿ ಇರುವ ಜೀವಿಗಳು ಎಂದರ್ಥ. ಅವರನ್ನೇ ಸಾಮಾನ್ಯವಾಗಿ ದೇವತೆಗಳು ಎನ್ನುತ್ತೇವೆ. ಇನ್ನು ಪಶು ಪಕ್ಷಿ ಕ್ರಿಮಿ ಕೀಟಗಳಿಗೆ ಅಧೋಗತ ಜೀವಿಗಳು ಎಂದು ಹೆಸರು. ಇವರಲ್ಲಿಯೂ ಏನೋ ಒಂದು ರೀತಿಯ ದುಃಖವೆಂಬುದು ಇದ್ದೇ ಇರುತ್ತದೆಯಲ್ಲವೇ? ಇದಕ್ಕೇನು ಕಾರಣ ಎಂದರೆ ಅವರು ಮಾಡಿರುವ ಅಧರ್ಮ. ಶಾಸ್ತ್ರಗಳಲ್ಲಿ ಪ್ರತಿಷೇಧ ಮಾಡಿರುವ ಅಧರ್ಮದ ಆಚರಣೆಯಿಂದಲೇ ಈ ದುಃಖ ತಾರತಮ್ಯವು ಅವರಲ್ಲಿ ಕಾಣುತ್ತಿದೆ. ಅಂತೂ ಧರ್ಮಾಧರ್ಮಗಳೇ ಸುಖ ದುಃಖಗಳಿಗೆ ಕಾರಣ ಎಂದು ತಿಳಿಯಬೇಕು. ಆದ್ದರಿಂದ ಸುಖವನ್ನೇ ಬಯಸುವ ವಿವೇಕಿಯು ಆದಷ್ಟು ಅಧರ್ಮಗಳನ್ನು ಕೈಬಿಟ್ಟು ಧರ್ಮಗಳನ್ನೇ ಮಾಡುತ್ತಿರಬೇಕು. ಅಧರ್ಮ ತ್ಯಾಗದಿಂದ ದುಃಖಗಳು ದೂರವಾಗುತ್ತವೆ. ದುಃಖ ಪ್ರಾಪ್ತಿಗೆ ಅಧರ್ಮವೇ ಕಾರಣ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಗುರುಸ್ತುತಿ ಸಂವತ್ಸರದಿಂದ ಆಯ್ದ ಏಪ್ರಿಲ್ 25ನೇ ತಾರೀಖಿನ 116ನೆಯ 4 ಶ್ಲೋಕಗಳ ಒಂದು ಗುಚ್ಛ. ಓಂ ಚಿನ್ಮಾತ್ರ ಸ್ವರೂಪ ನಿಷ್ಠಾಯ ವೇದಾಂತ ಭಾಸ್ಕರಾಯ ನಮಃ. ಚಕ್ಷುರಾದಿ ವಿಹೀನೋಯಂ ಆತ್ಮ ಸರ್ವಾನ್ ಹಿ ಪಶ್ಯತಿ ನಿತ್ಯ ಚಿನ್ಮಾತ್ರ ರೂಪತ್ವಾತ್ ಇತಿ ವೇದಾಂತ ಭಾಸ್ಕರಃ.
ಸ್ವತಃ ಚಕ್ಷುರಾದಿ ಇಂದ್ರಿಯ ರಹಿತನಾಗಿದ್ದರೂ ಆತ್ಮನು ಎಲ್ಲ ವಸ್ತುಗಳನ್ನು ನೋಡುತ್ತಾನೆ. ಏಕೆಂದರೆ ಆತ್ಮನು ಚಿನ್ಮಾತ್ರ ಸ್ವರೂಪನಲ್ಲವೇ. ಓಂ ಬ್ರಹ್ಮಭೂತಾಯ ವಾಸುದೇವಾಯ ನಮಃ. ಅಂತಃಸುಖೋಂತರ ರಾಮಃ ಯೋಗಿ ಮೋಕ್ಷಂ ಸಮಶ್ನುತೆ ಅಂತರ್ಜ್ಯೋತಿರ್ಬ್ರಹ್ಮಭೂತಃ ಗೀತಾಚಾರ್ಯಮಹಂ ಭಜೇ. ಅಂತಃಸುಖನು, ಅಂತರಾರಾಮನು, ಅಂತರ್ಜ್ಯೋತಿಯು ಆದ ಯೋಗಿಯು ಬ್ರಹ್ಮಭೂತನಾಗಿ ಮೋಕ್ಷವನ್ನು ಹೊಂದುತ್ತಾನೆ. ಓಂ ವಿದ್ಯಾ ವಿದ್ಯಾ ವಿವೇಕ ಜ್ಞಾಯ ಶ್ರೀ ಶಂಕರಾಯ ನಮಃ. ಬ್ರಹ್ಮ ವಿದ್ಯಾ ಬಲ ದೇವ ಭೇದ ದೃಷ್ಟಿ ನಿವಾರಕಂ ವಿದ್ಯಾ ವಿದ್ಯಾ ವಿಭೇದಜ್ಞಂ ಶಂಕರಂ ಭಾಸ್ಕರಂ ಭಜೇ. ಬ್ರಹ್ಮ ವಿದ್ಯಾ ಬಲ ಮಾತ್ರದಿಂದಲೇ ಭೇದ ದೃಷ್ಟಿಯನ್ನು ತೊಲಗಿಸುವಂಥ, ವಿದ್ಯಾ ಅವಿದ್ಯಾ ವಿಭೇದವನ್ನು ಬಲ್ಲಂಥ ಶಂಕರ ಭಾಸ್ಕರರನ್ನು ಭಜಿಸುತ್ತೇನೆ. ಓಂ ಜ್ಞಾನಶಕ್ತಿವಿದೇ ಶ್ರೀ ಸುರೇಶ್ವರಾಯ ನಮಃ. ಸಕೃಜ್ಜಾತು ಸದ್ವಿದ್ಯಾ ಹ್ಯವಿದ್ಯಾಂ ನಾಶಯೇತ್ ಧ್ರುವಂ ವಿದ್ಯಾ ಮಹತ್ವವೇತ್ತಾರಂ ಸುರೇಶ್ವರಮಹಂ ಭಜೇ. ಒಮ್ಮೆ ಹುಟ್ಟಿದ ಬ್ರಹ್ಮವಿದ್ಯೆಯು ಅವಿದ್ಯೆಯನ್ನು ನಾಶ ಮಾಡಿಬಿಡುತ್ತದೆ. ಬ್ರಹ್ಮವಿದ್ಯಾ ಮಹತ್ವವನ್ನು ಬಲ್ಲಂಥ ಸುರೇಶ್ವರರನ್ನು ನಾನು ಭಜಿಸುತ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಏಪ್ರಿಲ್ 25ನೇ ತಾರೀಖಿನ 116ನೆಯ ಒಂದು ಸುಭಾಷಿತ. ಆರ್ಯರು ಅನಾರ್ಯರು ಯಥಾ ಕಂದುಕಪಾತೇನ ಉತ್ಪತತ್ಯಾರ್ಯಃ ಪತನ್ನಪಿ ತಥಾ ತ್ವನಾರ್ಯಃ ಪತತಿ ಮೃತ್ಪಿಂಡ ಪತನಂ ಯಥಾ. ಸತ್ಪುರುಷನು ಬಿದ್ದರೂ ಚೆಂಡಿನಂತೆ ಮತ್ತೆ ಅಭಿವೃದ್ಧಿಯನ್ನು ಹೊಂದುತ್ತಾನೆ. ಆದರೆ ಅನಾರ್ಯನು ಒಮ್ಮೆ ಬಿದ್ದನೆಂದರೆ ಮಣ್ಣಿನ ಮುದ್ದೆಯಂತೆ ನೆಲವನ್ನು ಕಚ್ಚಿಬಿಡುತ್ತಾನೆ. ಇವನು ಮತ್ತೆ ಏಳುವುದಿಲ್ಲ. ಜೀವನವೆಂಬ ಆಟದಲ್ಲಿ ಸೋಲು ಗೆಲುವುಗಳು ಬಂದೇ ಬರುತ್ತವೆ. ವ್ಯಾಪಾರದಲ್ಲಿ ಜಮಾ ಖರ್ಚಿನಂತೆ ಲಾಭ ನಷ್ಟಗಳು ಆಗಲೇಬೇಕಷ್ಟೇ. ಜೀವನ ಚಕ್ರದಲ್ಲಿ ಏರುಪೇರುಗಳು ಬರುತ್ತವೆ. ಅವತಾರ ಪುರುಷರಾದ ಶ್ರೀರಾಮ ಶ್ರೀಕೃಷ್ಣರಿಗೂ ಅವರವರ ಜೀವನದಲ್ಲಿ ಮಾನಾಪಮಾನಗಳು, ಸುಖ ದುಃಖಗಳು, ಏರಿಳಿತಗಳು ಕಂಡುಬಂದವಲ್ಲವೇ. ಸರಿ, ಆದರೆ ಆರ್ಯರಿಗೂ ಅನಾರ್ಯರಿಗೂ ಇದರಲ್ಲಿ ಒಂದು ವಿಶೇಷವಿರುತ್ತದೆ. ಆರ್ಯರೆಂದರೆ ಸಜ್ಜನರು, ಮಹಾತ್ಮರು, ಸಂತರು, ತಪಸ್ವಿಗಳು. ಇವರಿಗೂ ಜೀವನದಲ್ಲಿ ಧನಹಾನಿ, ಮಾನಹಾನಿ, ಆರೋಗ್ಯ ಹಾನಿ, ದುಃಖಗಳು ಬಂದೊದಗುತ್ತವೆ. ಇದರಿಂದ ಇಂಥವರು ಕುಗ್ಗಿದಂತೆ ತೋರುತ್ತಾರೆ. ಚೆಂಡು ನೆಲದ ಮೇಲೆ ಧೊಪ್ಪೆಂದು ಕುಸಿದು ಬಿದ್ದರೂ ಜೊಯ್ ಎಂದು ಕೂಡಲೇ ಮೇಲಕ್ಕೆ ಹಾರುತ್ತದೆಯಲ್ಲವೇ. ಅದರಂತೆ ಆರ್ಯರು ಧೈರ್ಯವಾಗಿ ಬೇಗನೆ ಉದ್ಧಾರವಾಗಿ ಬಿಡುತ್ತಾರೆ. ವಿವೇಕದಿಂದ, ಉತ್ಸಾಹದಿಂದ ಆರ್ಯರಾದ ಮಹಾತ್ಮರು ಪುನಃ ಚಿಗುರಿಕೊಂಡು ಸಂತೋಷದಿಂದ ಉಲ್ಲಾಸಪೂರ್ಣರಾಗಿ ಬಿಡುತ್ತಾರೆ. ಆದರೆ ಅನಾರ್ಯರೋ ಎಂದರೆ ಸಂಸ್ಕಾರರಹಿತರಾದ ದುರಹಂಕಾರಿಗಳಾದ ಮೂಢರೂ ತಮ್ಮ ವಿದ್ಯಾ ಸಂಪತ್ತುಗಳಿಂದ ಮೆರೆಯುತ್ತಿರುತ್ತಾರೆ. ಇಂಥವರೇನಾದರೂ ಒಮ್ಮೆ ಕುಸಿದು ಬಿದ್ದರೆಂದರೆ ಬಿದ್ದಂತೆಯೇ ಸರಿ. ಹಸಿ ಜೇಡಿ ಮಣ್ಣಿನ ಮುದ್ದೆಯು ನೆಲದ ಮೇಲೆ ಬಿತ್ತೆಂದರೆ ಅದು ತೊಪ್ಪೆಯೇ ಸರಿ. ಅದು ಪುನಃ ಪುಟವೆದ್ದು ಚೆಂಡಿನಂತೆ ಮೇಲಕ್ಕೆ ಏರಲಾರದು. ದುರಾತ್ಮರು ಹೀಗೆ ಮಣ್ಣಿನಂತೆ ಬಿದ್ದು ಹಾಳಾಗಿ ಹೋಗುತ್ತಾರೆ. ಆದ್ದರಿಂದ ವಿವೇಕಿಯು ನಿರಹಂಕಾರಿಯಾಗಿ ಸಮತ್ವದಿಂದ ಬಾಳಬೇಕು. ಓಂ ಶಾಂತಿ ಶಾಂತಿ ಶಾಂತಿ. ನಮೋ ನಮಃ ಸದ್ಗುರು ಪಾದುಕಾಭ್ಯಾಂ. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು.